ವಾಟ್ಸಾಪ್ ಅನ್ನ ಕಂಡು ಹಿಡಿದಂತವರು ಯಾರು ವೀಕ್ಷಕರೇ? ವಾಟ್ಸಾಪ್ ಅನ್ನ 2009 ರಲ್ಲಿ ಜಾನ್ ಕೋಮ್ ಮತ್ತೆ ಬ್ರಿಯಾನ್ ಆಕ್ಟನ್ ಎಂಬ ಇಬ್ಬರು ಸ್ನೇಹಿತರು ಈ ವಾಟ್ಸಾಪ್ ಅನ್ನ ಹುಟ್ಟು ಹಾಕ್ತಾರೆ. ಈ ವಾಟ್ಸಾಪ್ ಅನ್ನ 2009 ರಲ್ಲಿ ಲಾಂಚ್ ಮಾಡ್ತಾರೆ. ಇದಕ್ಕಿಂತ ಮುಂಚೆ ಸುಮಾರು 9 ವರ್ಷಗಳ ಕಾಲ ಇವರು ಯಾಹೂ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನ ಬಿಟ್ಟ ನಂತರ ಫೇಸ್ಬುಕ್ ಮತ್ತೆ ಟ್ವಿಟರ್ ನಲ್ಲಿ ಸಹ ಕೆಲಸ ಮಾಡ್ಲಿಕ್ಕೆ ಅಪ್ಲೈಯನ್ನ ಮಾಡ್ತಾರೆ. ಆದ್ರೆ ಅವರು ಇವರನ್ನ ರಿಜೆಕ್ಟ್ ಮಾಡ್ತಾರೆ, ಬೇರೆ ಕಡೆ ಸಹ ಕೆಲಸಕ್ಕಾಗಿ ಅಪ್ಲೈ ಮಾಡ್ತಾರೆ. ಆದ್ರೆ ಇವರಿಗೆ ಕೆಲಸ ಸಿಕ್ಕಿರೋದಿಲ್ಲ. ಈ ಇಬ್ಬರು ಸ್ನೇಹಿತರಲ್ಲಿ ಜಾನ್ ಕೋಮನ್ ಅವ್ರಿಗೆ ಒಂದು ಅಭ್ಯಾಸ ಇರುತ್ತೆ, ಜಿಮ್ಗೆ ಹೋಗಿ ವರ್ಕೌಟ್ ಮಾಡೋದು. ಆಗ ಇವರ ಸ್ನೇಹಿತೆ ಪದೇ ಪದೇ ಇವರಿಗೆ ಕಾಲ್ ಮಾಡ್ತಾ ಇರ್ತಾರೆ, ಕಾಲ್ ಅನ್ನ ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಇವರಿಗೆ ಕಾಲ್ ರಿಜೆಕ್ಟ್ ಮಾಡಿ ಮಾಡಿ ಸಾಕಾಗೋಗುತ್ತೆ. ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ಇವ್ರಿಗೊಂದು ಐಡಿಯಾ ಬರುತ್ತೆ, ನಾವೇನೇನು ಮಾಡ್ತಿರ್ತೀವಿ ಅನ್ನೋದನ್ನ ನಾವು ಯಾಕೆ ಒಂದು ಮೊಬೈಲಲ್ಲಿ ನಾವು ಯಾಕೆ ಅಪ್ಡೇಟ್ ಮಾಡಬಾರ್ದು, ಆ ರೀತಿ ಮಾಡೋದಕ್ಕೊಂದು ಆ್ಯಪ್ ಕಂಡುಹಿಡಿಬೇಕಲ್ಲ ಅಂತ ಒಂದು ಯೋಚನೆ ಬರುತ್ತೆ. ಈ ರೀತಿಯಾಗಿ ನನಗೊಂದು ಐಡಿಯಾ ಬಂದಿದೆ, ಇದನ್ನು ನಾನು ಒಂದು ವಾಟ್ಸಪ್ನ ನಾವು ಲಾಂಚ್ ಮಾಡೋಣ ಅಂತ ಅವರ ಸ್ನೇಹಿತನೊಟ್ಟಿಗೆ ಹಂಚ್ಕೊಳ್ತಾರೆ. ಆಗ ಬ್ರಿಯಾನ್ ಆಕ್ಟನ್ ಏನು ಮಾಡ್ತಾರೆ, ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಇಬ್ಬರು ಸಹ ವರ್ಕ್ ಮಾಡಿ 2009 ರಲ್ಲಿ ವಾಟ್ಸಾಪನ್ನು ಲಾಂಚ್ ಮಾಡ್ತಾರೆ.